ನಾವೆಲ್ಲ ಸಾಮಾನ್ಯವಾಗಿ ಸ್ಟಾರ್ಸ್ಗಳನ್ನ ಇಂಟರ್ವ್ಯೂ ಮಾಡಿದ್ರೆ ಹೋಟೆಲ್ಗಳು ಅಥವಾ ಯಾವುದೋ ಪ್ರೆಸ್ ಮೀಟ್ಗಳು ಇಂಥ ಕಡೆ ಇಂಟರ್ವ್ಯೂ ಮಾಡ್ತೀವಿ. ಆದರೆ ಇವತ್ತು ಅವ್ರು ಸ್ಪೆಷಲ್ ಗೆಸ್ಟ್ಗಳನ್ನ ಟ್ರೈನಲ್ಲಿ ಇಂಟರ್ವ್ಯೂ ಮಾಡೋಂಥ ಸಂದರ್ಭ ಬಂದಿದೆ. ಅದು ಕಾರಣ ಆಗಿರೋದು ತೋತಾಪುರಿ ಸಿನಿಮಾ. ಇಡೀ ತೋತಾಪುರಿ ಸಿನಿಮಾದ ತಂಡ ಇವತ್ತು ಬೆಂಗಳೂರಿಂದ ಮೈಸೂರಿಗೆ ಟ್ರೈನಲ್ಲಿ ಜರ್ನಿ ಮಾಡ್ತಾ ಇದೆ. ಈ ಜರ್ನಿಯ ಜೊತೆಗೆ ತೋತಾಪುರಿಯ ಸ್ಪೆಷಾಲಿಟಿನ ತಿಳ್ಕೊಂತ ಹೋಗ್ತೀನಿ. ಹಾಯ್ ಮೇಡಮ್, ಹೇಗಿದ್ದೀರಿ? ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ? ಸೂಪರ್. ಅದಿತಿ ಪ್ರಭುದೇವ ಟ್ರೈನಲ್ ಜರ್ನಿ ಮಾಡ್ತಾರಂದ್ರೆ ಒಂದು ವಿಶೇಷವಾಗಿರುವಂತಹಗಳಿಗೆ, ಯಾಕಂದ್ರೆ ಸಾಮಾನ್ಯ ಸ್ಟಾರ್ಸ್ಗಳು ಟ್ರೈನಲ್ಲಿ ಜರ್ನಿ ಮಾಡೋದು ತುಂಬಾ ಕಡಿಮೆ. ಆಕ್ಚುಲಿ ನಾನು ಯಾವಾಗಲೂ ಟ್ರೈನಿಗೆ ಹೋಗೋದು, ಎಸ್ಪೆಷಲಿ ನಮ್ಮ ಅಜ್ಜಿ ಮನೆಗೆ ಹೋಗ್ಬೇಕು ಅಂದ್ರೆ ಅಂತೂ, ಯಾಕಂದ್ರೆ ನೀಟಾಗಿ ಇಲ್ಲಿಂದ ಹೊರಟ್ರೆ ಕ್ಲೀನಾಗಿ ನನಗೆ ಸಂಶಿ ಕುಂದ್ಗಳು ಅಲ್ಲಿ ನೀಟಾಗಿ ಸ್ಟಾಪ್ ಕೊಡ್ತಾರೆ. ಚಿಕ್ಕೊಳ್ಳಿದಾಗಿಂದ ಟ್ರೈನಲ್ಲಿ ಹೋಗಿ ಹೋಗಿನೇ ರೋಡಿ ಆರಾಮಾಗಿ. ಈಗಂತೂ ಮಾಸ್ಕ್ ಹಾಕೊಂಡ್ಬಿಟ್ರೆ ಆದರೂ ಕಂಡಿಡಿತಾರೆ, ಬಟ್ ಆರಾಮಾಗಿ ಹೋಗ್ತೀನಿ ಟ್ರೈನಲ್ಲಿ. ಬಟ್ ಇವತ್ತು ಏನು ವಿಶೇಷ ಅಂದರೆ ನೋಡಿ, ನಮ್ಮ ಡೈರೆಕ್ಟರ್ ಸರ್ ಇದ್ದಾರೆ, ಇಡೀ ತೋತಾಪುರಿ ಟೀಮ್ ಇದೆ, ಸೊ ಅದು ಖುಷಿ ಅಷ್ಟೆ. ಸಾಮಾನ್ಯವಾಗಿ ಟ್ರೈನ್ ಜರ್ನಿ ಮಾಡೋದು ನೀವು ಹೇಳಿ, ಸ್ಟಾರ್ ಆದಮೇಲೆ ಹೇಗೆ ಜರ್ನಿ ಮಾಡೋದು, ಪ್ಲಾನಿಂಗ್ ಹೇಗೆ ಮಾಡ್ಕೋತೀರಿ? ಏನಿಲ್ಲ ಸರ್, ಆರಾಮಾಗಿ ಬರ್ತೀನಿ, ಮುಂಚೆ ರಿಸರ್ವೇಷನ್ ಮಾಡ್ತಿರ್ತೀನಿ, ಬಂದು ಕುತ್ಕೋತೀನಿ ಅಷ್ಟೇ. ಅಲ್ಲ, ಮುಖಕ್ಕೆ ಮಾಸ್ಕ್ ಹಾಕೊಳ್ಳೋದು ಅಥವಾ ಬಟ್ಟೆ ಕಟ್ಕೊಳ್ತಾರೆ? ಸ್ವಲ್ಪ ಮಾಸ್ಕ್ ಒಂಚೂರು ಬೇಕಾಗುತ್ತೆ. ಬಟ್ ಇರೋ ಇಲ್ಲಿ ಕೂತಿರೋರು ಎಲ್ಲಿ ಈಗ ಕೂತಿರ್ತಾರಲ್ಲ, ಅವ್ರಿಗಷ್ಟೊಂದ್ಸಲ ಕೆಲವ್ರು ಕಂಡಿಡಿತಾರೆ, ಕೆಲವ್ರು ಪಾಪ ನಿಜವಾಗ್ಲೂ ಕಂಡಿಡಿಯಲ್ಲ, ಕಂಡಿಡ್ದವ್ರಿಗೆ ಒಂದು ಸೆಲ್ಫಿ ಕೊಟ್ಬಿಟ್ರೆ ಮುಗಿದವ್ರು. ಕೆಲವರು ಪಕ್ಕದಲ್ಲಿರೋ ಫೋಟೋ ಹೊಡ್ಸ್ಕೋತಿದಾರಲ್ಲ ಅಂತ ಏ ನಾವು ಹೊಡ್ಸ್ಕೊಳ್ಳೋಣ ಅಂತ ಹೊಡ್ಸ್ಕೊಂಡಿದ್ದು ಇದೆ. ಎಲ್ರಿಗೂ ಗೊತ್ತಿರ್ಬೇಕಂತೇನಿಲ್ಲ. ಡೈರೆಕ್ಟರ್ ಕೂಡ ಇದಾರೆ ತೋತಾಪುರಿ ಸಿನಿಮಾ ಡೈರೆಕ್ಟರ್, ಒಂದು ಸ್ಪೆಷಲ್ ಡೈರೆಕ್ಟರ್ ಅಂತಲೇ ಹೇಳ್ಬೋದು. ಇವರ ಸಿನಿಮಾಗಳನ್ನ ಸಾಮಾನ್ಯವಾಗಿ ಯಂಗ್ಸ್ಟರ್ಸ್ಗಳು ತುಂಬ ಎಂಜಾಯ್ ಮಾಡ್ತಾರೆ. ಈಗ ತೋತಾಪುರಿ ಕೂಡ ಬರ್ತದೆ, ಆ ಥರದ ಒಂದು ನಿರೀಕ್ಷಣೆ ಇರುವಂಥದ್ದು. ಸರ್, ಇಡೀ ಟೀಮ್ ಸೇರ್ಕೊಂಡು ತೋತಾಪುರಿ ಪ್ರಚಾರಕ್ಕೋಸ್ಕರ ಟ್ರೈನಲ್ಲಿ ಹೊರಟಿದ್ರಿ, ಜರ್ನಿ ಮಾಡ್ತಿದ್ರಿ, ಇದರಲ್ಲಿ ಏನು ಸ್ಪೆಷಾಲಿಟಿ ಸರ್? ನಮ್ಮ ತೋತಾಪುರಿ ತೊಟ್ಬಿಟ್ಕೊಂಡು ಆಣೆ ಮಾಡಿ ಹೇಳ್ತೀನಿ. ಸಾಮಾನ್ಯವಾಗಿ ದಿನ ರೈಲ್ ಬಿಡ್ತಾ ಇರ್ತೀವಿ, ಇವತ್ತು ರೈಲ್ನಲ್ಲಿ ರೈಲ್ ಬಿಡ್ತಾ ಇರ್ತೀವಿ. ಆದರೆ ಹೆಚ್ಚು ಜನಕ್ಕೆ ರೀಚ್ ಆಗಲಿ ಅಂತ, ಅಂದರೆ ಕಾಮನ್ ಮ್ಯಾನ್ ಅಂದರೆ ಸುಮಾರು ಎಲ್ಲರೂ ಓಡಾಡೋದು ಜಾಸ್ತಿ ರೈಲ್ನಲ್ಲಿ, ಹಾಗಾಗಿ ಇದನ್ನು ಯಾಕೊಂದು ಪ್ರಯತ್ನ ಮಾಡಬಾರ್ದು ಅಂತೇಳಿ ನಮ್ಮ ತೋತಾಪುರಿ ವ್ಯಾಪಾರನ ರೈಲ್ನಲ್ಲಿ ಹಾಕ್ಕೊಂಡಿದ್ದೀವಿ. ಇವತ್ತು ಮೊನ್ನೆ ಮಂತ್ರಿಮಲೆಯಲ್ಲಿ ತೋತಾಪುರಿ ವ್ಯಾಪಾರನ ಹಾಕ್ಕೊಂಡಿದ್ರು, ಇವತ್ತು ರೈಲಲ್ಲಿ ಹಾಕ್ಕೊಂಡಿದ್ರೆ, ನಾಳೆ ಮೈಸೂರಲ್ಲಿ ತೋತಾಪುರಿ ದಸರಾದಲ್ಲಿ ವ್ಯಾಪಾರಗಳನ್ನ ಮಾಡ್ತಾರೆ. ಮೇಡಮ್, ತೋತಾಪುರಿ ಅಂದ ತಕ್ಷಣ ಏನು ನೆನಪಾಗುತ್ತೆ ನಿಮಗೆ? ತೋತಾಪುರಿ ಅಂದ ತಕ್ಷಣ ತೋತಾಪುರಿ ಉಪ್ಪು ಖಾರ ಹಚ್ಕೊಂಡು ನಾನು ತಿಂತಾ ಇರೋ ಥರ ಇಮ್ಯಾಜಿನೇಷನ್ ಬರುತ್ತೆ. ನನಗೆ ತುಂಬ ಇಷ್ಟ, ಎಸ್ಪೆಷಲಿ ತೋತಾಪುರಿಗೆ ತೋತಾಪುರಿನ ಕಟ್ ಮಾಡಿ ಅದನ್ನು ಸ್ವಲ್ಪ ಉಪ್ಪು ಖಾರ ಹಾಕಿ ಡಬ್ಬದಲ್ಲಿ ಹಾಕಿ ನೀಟಾಗಿ ಸ್ವಲ್ಪ ಚೆನ್ನಾಗಿ ಅಳ್ಗಾಡಿಸಿ ತಿಂದ್ಬಿಟ್ರೆ, ಸರ್ ತೋತಾಪುರಿ ಇದನ್ನು ಕೊಡಿಸಿ ಸರ್, ಸರ್ ಏನು ಸರ್ ನೀವು, ಟ್ರೈನಲ್ಲಿ ಎಲ್ಲದೂ ಸಿಗುತ್ತೆ, ತೋತಾಪುರಿನೂ ಸಿಕ್ಕಿದ್ರು ಸಿಗ್ಬೋದೇನಂತ ಇವತ್ತು. ಹೌದೌದು, ಬಟ್ ಆಫ್ ಸೀಸನ್ ಇದು, ಹೋಪ್ಸ್ ಅದನ್ನು ಮಾರ್ತಾರೆ, ಆದರೆ ನೋಡೋಣ, ಸಿಕ್ಕರೆ ಸಖತ್ತಾಗಿರುತ್ತೆ. ಸಿಕ್ಕರೆ ಕೊಡಿಸಿ ನೀವು. ಹಾಂ ನೋಡಿ, ಸುಮ್ಮನೆ ನಾವು ಸುವರ್ಣ ನ್ಯೂಸ್ ಅಂತೀವಿ, ಸುವರ್ಣ ನ್ಯೂಸ್ ಅವ್ರ ಕಡೆಯಿಂದ ನಮ್ಮ ಟೀಮಿಗೆಲ್ಲ ತೋತಾಪುರಿ ಮತ್ತೆ ಉಪ್ಪು ಖಾರ ಕೊಡಿಸ್ಬಿಟ್ರೆ ಸುವರ್ಣ ಮಹೋತ್ಸವ. ನೀವು ಅನ್ ಸೀಸನ್ ಅಲ್ಲಿ ತೋತಾಪುರಿನ ಕೇಳಿದ್ರೆ ಹೆಂಗ್ ತಂದ್ಕೊಡೋದು? ನಿಮ್ ತೋತಾಪುರಿ ನಾವು ನೋಡ್ಬೇಕು. ಈಗ ಸೀಸನ್ ಅಲ್ಲಿ ಕೇಳಿದ್ರೆ ಎಲ್ಲರೂ ಮಾಡ್ತಾರೆ, ಅನ್ ಸೀಸನ್ ಅಲ್ಲಿ ನೀವು ಕೊಡ್ಸಿದ್ರೆ ಅದು ಲವ್. ಈಗ ನೀವು ಕೊಡ್ತಾ ಇದ್ರಿ ತೋತಾಪುರಿ, ಅನ್ ಸೀಸನ್ ಅಲ್ಲಿ ಒಂದು ಒಳ್ಳೆ ತೋತಾಪುರಿ ಕೊಡ್ತೀನಿ, ನಾವೆಲ್ಲ ನೋಡಿ ಅದನ್ನ ರಸದೌತ್ರ ಅನುಭವಿಸ್ಬೋದು ಅಂತ ಸಿಗ್ತಾ ಇದೆ. ಎಷ್ಟು ಎಕ್ಸೈಟ್ ಆಗಿದ್ರಿ ಸರ್? ಫಸ್ಟ್ ಅವ್ರಿಗೆ ಕೇಳ್ಬಿಡಿ, ಅವ್ರೇ ಹೇಳ್ತಾರೆ. ತುಂಬಾನೇ ಖುಷಿ ಅನ್ಸುತ್ತೆ, ಮುಂದಿನ ಸರ್ ಹೇಳ್ತಾರೆ. ಇಲ್ಲ, ತುಂಬಾನೇ ಖುಷಿಯಾಗಿದೆ. ಅಂದರೆ ಇದ್ರದ್ದ ಕತೆ ವಿಸ್ತೀರ್ಣ ಮತ್ತು ಆಯಾಮನೇ ಬೇರೆ ಥರ ಇದೆ, ಬಟ್ ಅದನ್ನು ಮನೋರಂಜನೆ ಮೂಲಕ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಅದು ನನ್ನ ಶೈಲಿ. ತೋತಾಪುರಿ ಎಲ್ರಿಗೂ ಖಂಡಿತವಾಗ್ಲೂ ಇಷ್ಟವಾಗುತ್ತೆ. ಪಕ್ಕದಲ್ಲಿ ಯಾರೋ ರೈಲ್ ಬಿಡ್ತಾ ಇದ್ದಾರೆ, ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಇನ್ನೊಂದು, ಇವರಿದ್ದಾರೆ ಅಂತ ನಾನು ಮುಖಸ್ಥಿತಿಗೆ ಹೇಳ್ತಾ ಇಲ್ಲ, ಶಕೀಲಾ ಬಾನು ಪಾತ್ರದಲ್ಲಿ ನಾಯಕಿಯಾಗಿ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ನೋಡಿದ ತಕ್ಷಣ ಮನೆ ಮಗಳು ಅಂತ ಅನ್ನಿಸ್ತಾರೆ. ಪಾತ್ರದಲ್ಲಿ ಅಭಿನಯಿಸಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಜೀವಿಸಿದ್ದಾರೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೂ ಬುರ್ಕಾ ಇಲ್ಲ ಅನ್ನೋದು ಬಿಟ್ಟರೆ ಸ್ವಲ್ಪ ಹಂಗೆ ಕಾಣ್ತಾರೆ. ಸೊ ಇಂಟರ್ವ್ಯೂ ಎಲ್ಲ ಆದಮೇಲೆ ನಾವಿಬ್ರು ಸ್ವಲ್ಪ ಟಾಕ್ ಮಾಡ್ಕೊಳ್ತೀವಿ. ಶಕೀಲಾ ಬಾನು ಅಥವಾ ಮುಸ್ಲಿಂ ಕ್ಯಾರೆಕ್ಟರ್ಗಳು ಮಾಡೋ ಸಂದರ್ಭದಲ್ಲಿ ಒಂದಿಷ್ಟು ಚಾಲೆಂಜಿಂಗ್ ಇರುತ್ತೆ, ಅವ್ರ ವೇಷಭೂಷಣ ಹಾಕ್ಬೇಕಾಗುತ್ತೆ, ಅವ್ರ ಥರ ಮಾತಾಡ್ಬೇಕಾಗ್ಬಿಡುತ್ತೆ, ಇದೆಲ್ಲ ಇರುತ್ತೆ ಒಂದು ಚಾಲೆಂಜಿಂಗ್. ಅಪ್ಪಟ ಕನ್ನಡದ ಹುಡುಗಿ ನೀವು, ಕನ್ನಡ ಬಿಟ್ಟರೆ ಇಂಗ್ಲೀಷ್, ಹಿಂದಿ ಅಥವಾ ಬೇರೆ ಭಾಷೆಗಳನ್ನು ಯೂಸೇ ಮಾಡೋಕೆ ಹೋಗಲ್ಲ ಹೆಚ್ಚಾಗಿ, ಇದನ್ನು ಹೇಗೆ ಪಾತ್ರವನ್ನು ನಿಭಾಯಿಸ್ಕೊಂಡು ಹೋದ್ರಿ? ನಾನು ಆ್ಯಕ್ಚುಲಿ ಈ ವಿಷಯಕ್ಕೆ ನಮ್ಮ ನಿರ್ದೇಶಕರಿಗೆ ಒಬ್ಬ ಕನ್ನಡತಿಯಾಗಿ ನಾನು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಆ ಸೀನ್ ಮಾಡಬೇಕಾದ್ರೂ ಕೂಡ ಆ ಭಾಷೆ ನನಗೆ ಸೀನ್ ಪೇಪರ್ ಕೊಟ್ಟಾಗಲೂ ಕೂಡ ಸರಿಗೆ ಹೇಳಿದೆ ನಾನು, ಸರ್ ಥ್ಯಾಂಕ್ ಯು ಸರ್ ಅಂತ. ಯಾಕೆ ಅಂದರೆ ಎಷ್ಟೋ ಸಲ ನಾವೇ ಪ್ರಿಫಿಕ್ಸ್ ಮಾಡಿಬಿಡ್ತೀವಿ, ಅಂದರೆ ಬೇರೆ ಕಡೆಯಿಂದ ಬಂದವರು ಮುಸ್ಲಿಮ್ಸ್ ಅಂದ ತಕ್ಷಣ ಅವ್ರು ಸ್ಪಷ್ಟವಾದ ಕನ್ನಡ ಮಾತಾಡಬಾರ್ದು ಅಂತ ನಾವೇ ಹೇಳ್ಕೊಟ್ಬಿಡ್ತೀವಿ ಅವ್ರಿಗೆ. ಅವ್ರ ಪ್ರಯತ್ನ ಪಡಲಿ ಅನ್ನೋ ಒಂದು ಅವ್ರಿಗೆ ಆ ಒಂದು ಅನುಭವ ಕೂಡ ನಾವು ಮಾಡಿಕೊಡಲ್ಲ. ಓ, ಅದೇನೋ ದೊಡ್ಡ ಗ್ರೇಟ್ನೆಸ್ ಅನ್ನೋ ಥರ ನಮ್ಮದೇ ತಪ್ಪು ಅದು. ಅದನ್ನು ಈ ಸಿನಿಮಾದಲ್ಲಿ ಬ್ರೇಕ್ ಮಾಡಿದ್ದಾರೆ. ಸೊ ಅವಳು ಮುಸ್ಲಿಂ ಹುಡುಗಿ, ನೀವು ಟ್ರೈಲರಲ್ಲೆಲ್ಲ ನೋಡಿದ ಹಾಗೆ ತುಂಬ ಸುಂದರವಾಗಿ ಸ್ಪಷ್ಟವಾಗಿ ಅಚ್ಚ ಕನ್ನಡನ ಸುಂದರವಾಗಿ ಮಾತಾಡುವಂಥ ಹುಡುಗಿ. ಯಾಕಂದರೆ ಅವಳಿಲ್ಲೇ ಇರ್ತಾಳೆ,
ಇಲ್ಲೇ ಊಟ ಮಾಡ್ತಾಳೆ, ಇಲ್ಲೇ ಜೀವನ ಮಾಡ್ತಿರ್ತಾಳೆ, ಇಲ್ಲಿ ಅನ್ನ ಊಟ ಮಾಡ್ತಿರ್ತಾಳೆ. ಕರ್ನಾಟಕ ತಾಯಿ, ಅವಳಿಗೂ ಕೂಡ ತಾಯಿ. ಸೊ ಅವಳು ಹೇಗಿರಬೇಕೋ ಹಾಗೆ ಒಳ್ಳೆ ಕನ್ನಡತಿಯಾಗೆ ಇರ್ತಾಳೆ. ಎರಡು ಸಾಲಲ್ಲಿ ಹೇಳಬೇಕು ಅಂದರೆ ಕನ್ನಡದ ಮಗಳು ಈ ಮಣ್ಣಿನ ಮಗಳು ಅಂತ. ಈಕೆ ಕೂಡ ನಿಜವಾಗ ದಾವಣಗೆರೆ ಹೆಣ್ಣು ಮಗಳು, ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಆಮೇಲೆ ಒಳ್ಳೆ ಭವಿಷ್ಯ ಕೂಡ ಇದೆ, ಅವರು ಉಜ್ವಲವಾಗಿದ್ದೇ ಇರ್ತಾರೆ. ನಾವು ಯಶವಂತಪುರದಲ್ಲಿ ಟ್ರೈನ್ ಹತ್ಕೊಂಡ್ವಿ ಎಲ್ಲರೂ, ಈಗ ಮೆಜೆಸ್ಟಿಕ್ ಬಂದಿದೆ, ನೆಕ್ಸ್ಟ್ ಕೆಂಗೇರಿ ಬರುತ್ತೆ, ನೆಕ್ಸ್ಟ್ ಹಾಗೆ ಮದ್ದೂರು ಮಂಡ್ಯ ಹಿಂಗೆ ಬರ್ತಾ ಹೋಗುತ್ತೆ. ಈ ಮಾರ್ಗದಲ್ಲಿ ಜರ್ನಿ ಮಾಡೋ ಸಂದರ್ಭದಲ್ಲಿ ನಿಮ್ಗೆ ಯಾವ್ದು ಫೇವ್ರೇಟ್ ಫುಡ್ಗಳು ಟ್ರೈನಲ್ಲಿ ಹೋದರೆ ಯಾವ್ದು ತಿಂತೀರಿ? ನನಗೆ ಈ ಮಂಡಕ್ಕಿ ಅಂದರೆ ನಾವು ದಾವಣಗೆರೆಯಲ್ವಾ, ನನಗೆ ಮಂಡಕ್ಕಿ ಯಾವಾಗಲೂ ಫೇವ್ರೇಟು. ಮಂಡಕ್ಕಿ ತುಂಬ ಇಷ್ಟ ಆಗುತ್ತೆ ಇದಾಗೋದು. ಇನ್ನು ಆ ಕಡೆ ನಮ್ಮ ಕಡೆ ಹೋದರೆ ನಮ್ಮ ಹಾವೇರಿ ಕಡೆ ಎಲ್ಲ ವಡೆ ಸಿಗುತ್ತೆ, ಅದು ನನಗೆ ತುಂಬ ಇಷ್ಟ. ಟ್ರೈನಲ್ಲಿ ಏನು ಸಿಕ್ಕರೂ ಹಂಗೇನು ಇದೆ ಅಂತಲ್ಲ. ಆಮೇಲೆ ಪ್ಯಾರ್ಲಹಣ್ಣು ಅಂದರೆ ಅದಕ್ಕೆ ಇಲ್ಲಿ ಸೀಬೆಹಣ್ಣು ಅದು ತುಂಬ ಇಷ್ಟ. ಸೊ ಅವೆಲ್ಲ ನಂಗೆ ಫೇವ್ರೇಟು. ಚಿಕ್ಕವರಿದ್ದಾಗ ಟ್ರೈನಲ್ಲಿ ಬರ್ತಿದ್ದಿದ್ದೆ ಹೋಗ್ತಾ ಎಲ್ಲ ತಿಂಡಿ ಕೊಡ್ತಾರೆ. ಟ್ರೈನಲ್ಲಿ ಜರ್ನಿ ಮಾಡೋಕ್ಕೆ ಹೋದರೆ ನಿಮಗೆ ಸೀಟೇ ಪರ್ಟಿಕ್ಯುಲರ್ ಬೇಕೇ ಬೇಕಾ? ಹೇಗೆ ಬರಬೇಕು, ಕೂತ್ಕೊಳ್ಳೋರಿಗೆ ವಿಂಡೋ ಇರಬೇಕು. ಈ ಥರದ ಹಲವಾರು ಡೈಲಾಗ್ಗಳು, ಮಜಾ ಕೊಡುವಂಥ ಡೈಲಾಗ್ಗಳನ್ನು ನಿರ್ದೇಶಕ ವಿಜಯ್ ಪ್ರಸಾದ್ ಅವರು ಆ ತೋತಾಪುರಿ ಸಿನಿಮಲ್ಲಿ ಇಟ್ಟಿದ್ದಾರೆ, ಮತ್ತು ಅದಿತಿ ಪ್ರಭುದೇವರ ಬಾಯಿಂದನೂ ಕೂಡ ಅದನ್ನು ಹೇಳಿಸಿದ್ದಾರೆ. ಸರ್, ನಿಮ್ಮ ಟ್ರೈಲರ್ ನೋಡಿದಾಗ ಆ ಡೈಲಾಗ್ಗಳನ್ನು ಕ್ಯಾರಿ ಮಾಡಿ, ಸಾಮಾನ್ಯವಾಗಿ ಅದಿತಿ ಪ್ರಭುದೇವ ಆ ಥರ ಡೈಲಾಗ್ಗಳನ್ನು ಹೇಳಿ ತುಂಬ ಕಡಿಮೆ, ಬಟ್ ನಿಮ್ಮ ಸಿನಿಮಾದಲ್ಲಿ ಪರ್ಟಿಕ್ಯುಲರ್ ಆ ಡೈಲಾಗ್ಗಳನ್ನ ಹೇಳ್ತಾರೆ. ಹೇಳೇ ಇಲ್ಲ, ಬಟ್ ನಿಮ್ಮ ಸಿನಿಮಾದಲ್ಲಿ ಹೇಳ್ತಾರೆ. ಇದನ್ನು ಹೇಗೆ ಅವ್ರನ್ನ ತಗ್ಸಿದ್ರಿ ಡೈಲಾಗ್ ಹೇಳುವಂಥ? ಹೇಳಿ ಅಂದ್ರು ಅಷ್ಟು. ಲುಕ್, ಹೆಂಗ್ ಗೊತ್ತಾ, ಈಗ ನೀವೇನು ಈ ಸ್ಮೈಲಿಂಗ್ ಫೇಸ್ ನೋಡ್ತಿದ್ದೀರಲ್ಲ, ಇದು ಶೂಟಿಂಗಲ್ಲಿ ಇರಲ್ಲ. ಅಂದರೆ ಶೂಟಿಂಗಲ್ಲಿ ಹಿಂಗಿರ್ತಾರೆ ಅಂತ ಹೇಳ್ತಿಲ್ಲ, ಆ ಜೋಬಿಯಲ್ಲೋ ಆ ಚೇಸ್ಟೇ ಶೂಟಿಂಗಲ್ಲಿ ಇರಲ್ಲ ಅವರು. ಈ ವಿಲ್ ಬಿ ವೆರಿ ಸೀರಿಯಸ್. ನೀವು ಅವ್ರು ನೋಡಿದ್ರೆ ನೀವು ಅವ್ರು ಏನು, ಈಗ ಕೆಲವ್ರು ಗೊತ್ತಾ ಏಯ್ ಏಯ್ ಅಂತ ಹೇಳಿ ಹೆದರ್ಸ್ಬೇಕು. ಕೆಲವ್ರು ನೋಡಿನೇ ಒಂದು ಗೌರವ ಭಯ ಬಂದ್ಬಿಡುತ್ತೆ ಗೊತ್ತಾ. ಅವ್ರು ಕೆಲಸ ಮಾಡೋದು ನೋಡಿನ. ಈಗ ನಮ್ಮ ಮನೇಲಿ ಯಾರು ತುಂಬ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಜಾಸ್ತಿ ದುಡಿಮೆ ಮಾಡ್ತಿರ್ತಾರೆ, ಕೆಲಸ ಮಾಡ್ತಿರ್ತಾರೆ, ಅಂಥವ್ರಿಗೆ ಅವ್ರ ಮನೇಲಿ ತುಂಬ ರೆಸ್ಪೆಕ್ಟ್ ಇರುತ್ತೆ. ಅವ್ರೇನು ಅವ್ರಿಗೆ ಹೆದರಿಸಲೇಬೇಕು ಅಂತಿಲ್ಲ, ಆಟೋಮೆಟಿಕ್ಕಾಗಿ ಎಲ್ಲರೂ ಹೆದರ್ತಿರ್ತಾರೆ. ಹಾಗೆ ನಮ್ಮ ನಿರ್ದೇಶಕರು, ಅವ್ರು ಮಾಡೋ ಕೆಲಸ ಅವ್ರ ಫುಲ್ ಟೆನ್ಷನು. ಯಾಕಂದರೆ ಇಬ್ಬರು ಒಂದು ಹೀರೋ ಹೀರೋಯಿನ್ ಮೇಂಟೈನ್ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಪ್ರತಿ ಫ್ರೇಮಲ್ಲೂ ಒಂದು 10-15 ಜನ ಆರ್ಟಿಸ್ಟ್ ಇಟ್ಕೊಂಡವ್ರು ನಮ್ಮ ಸರು. ಅವ್ರಿಗೆ ಅದೇನಂದರೆ ಅವ್ರಿಗೆ ಹಂಗೆ ಫುಲ್ ತುಂಬ ಕುಟುಂಬ ಇರಬೇಕನ್ಸುತ್ತೆ ಅವ್ರಿಗೆ. ಸೊ ಅದನ್ನಷ್ಟುನೇ ಮ್ಯಾನೇಜ್ ಅವ್ರು ಮಾಡೋದು ನಾವೇ ಫುಲ್ಲು, ನಾವೇ ರೆಡಿ ಆಗಿಬಿಡ್ತಿದ್ವಿ ಮುಂಚೆ. ಅವ್ರು ಹೇಳೋಕ್ಕಿಂತ ಮುಂಚೆ ನಾವೇ ಸೀನ್ ಪೇಪರ್ ಎಲ್ಲ ಓದ್ಕೊಂಡು, ನಾನಂತಲ್ಲ ಎಲ್ಲ ಆರ್ಟಿಸ್ಟ್ಗಳೂ ಮುಂಚೆ ನಾವೇ ರೆಡಿ ಆಗಿಬಿಡ್ತಿದ್ವಿ. ಪಾಪ ಅಲ್ಲ ಅವ್ರಿಗೆ ಇರೋ ತೊಂದರೆಗಳೇ ಸಾಕು, ಅಷ್ಟು ಜನನ ಹ್ಯಾಂಡಲ್ ಮಾಡೋದು, ಮತ್ತು ನಾವೊಂದು ಮೇಲೆ ಆಗೋದು ಬೇಡ ಅಂತ. ಸೊ ಆ ಥರ ಇತ್ತು ನನಗೆ ಅವರು ಅನಿಸಿತು. ಅಂದರೆ ಕಲಾವಿದರು ಮತ್ತು ನಿರ್ದೇಶಕರ ಮಧ್ಯೆ ಇಲ್ಲಿ ಯಾವುದು ಮುಚ್ಚುಮರೆ ಇಲ್ಲ. ಅಂದರೆ ನಿಮಗೆ ಸರಿಯಾಗಿ ಕತೆ ಹೇಳಿದೆ, ಪಾತ್ರವನ್ನು ವಿವರಿಸಿದೆ, ಸಂಭಾಷಣೆಗಳನ್ನ ಹೇಳಿದೆ. ಶೂಟಿಂಗ್ ಕರ್ಕೊಂಡು ಹೋದಾಗ ಅವಾಗ ಗಲಿಬಿಲಿ ಮತ್ತು ಮುಜುಗರ ಅದು ಸಹಜ. ಇಲ್ಲಿ ನಮ್ಮಲ್ಲಿ ಯಾವುದು ಮುಚ್ಚುಮರೆ ಇಲ್ಲ. ಆಮೇಲೆ ಮುಂಚೆನೆ ನಾನು ಸರ್ ಕೆಲವೊಂದು ಸೀನ್ಗಳಾಯ್ತು ಎಲ್ಲ ಮುಂಚೆನೆ ಕೂಡ ಮಾತಾಡಿದ್ವಿ ನಾನು ಸರ್. ಅಂದ್ರೆ ಇಬ್ಬರಿಗೂ ಕ್ಲಾರಿಟಿ ಇತ್ತು. ನನ್ನ ವಿಷಯ ಅಂತಲ್ಲ, ಪ್ರತಿಯೊಂದು ಪಾತ್ರಕ್ಕೂ ಸರ್ ಕೆಲಸ ಮಾಡಿದ್ದಾರೆ. ಬೌಂಡ್ ಸ್ಕ್ರಿಪ್ಟ್ ಮೊದಲೇ ಕೊಟ್ಬಿಟ್ಟಿರ್ತೀನಿ ಎಲ್ಲ ಕಲಾವಿದರು. ಸೊ ಪೂರ್ತಿ ಕತೆ ಗೊತ್ತಿರುತ್ತೆ, ಪಾತ್ರ ಗೊತ್ತಿರುತ್ತೆ, ದೃಶ್ಯ ಗೊತ್ತಿರುತ್ತೆ, ಆ ದೃಶ್ಯಕ್ಕೆ ಏನೇನು ಸಂಭಾಷಣೆ ಬರುತ್ತೆ ಅನ್ನೋದು ಗೊತ್ತಿರುತ್ತೆ. ಹಾಗಾಗಿ ಅವ್ರು ಕನ್ವಿನ್ಸ್ ಆಗ್ತಾರೆ. ಅದು ಎಲ್ಲ ಕನ್ವಿನ್ಸ್ ಆದಾಗ ನಾನು ಅವ್ರನ್ನ ಜಾಸ್ತಿ ಬಲವಂತ ಮಾಡೋಕ್ಕೆ ಹೋಗಲೇ ಇಲ್ಲ. ಅವರೇ ಅರ್ಥ ಮಾಡಿಕೊಂಡ್ರು, ಅವರೇ ಅರ್ಥ ಮಾಡಿಕೊಂಡು ಯಾವುದೇ ಮುಜುಗರ ಇಲ್ಲದೆ ಚೆನ್ನಾಗಿ ಅಭಿನಯಿಸಿದ್ದಾರೆ. ಈ ಥರದ್ದು ಒಂದು ಪ್ರಯತ್ನವನ್ನು, ಈ ಥರದ ಒಂದು ಪಾತ್ರವನ್ನು, ಈ ಥರದ ಒಂದು ಡೈಲಾಗ್ ಹೇಳಬಲ್ಲದು ಅನ್ನೋದು ಅದಿತಿ ಮೇಡಮ್ ಅವರು ಈ ಚಿತ್ರದಲ್ಲಿ ಸಾಬೀತುಪಡಿಸಿದ್ದಾರೆ. ಓಕೆ, ನಿಮ್ಗೆ ಇನ್ನೊಂದು ಕ್ವಶನ್ ಕೇಳ್ತೀನಿ. ನಿಮಗೆ ತೋತಪುರಿ ಹಣ್ಣಾಗಿರೋ ತೋತಪುರಿ ತುಂಬ ಇಷ್ಟ ಆಗುತ್ತೋ ಅಥವಾ ಕಾಯಿ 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 ಆದರೂ ಓಕೆ, ಎಳೆಕಾಯಿಯೇ ಬೇಕು. ಹೌದು, ಕಾಯಿ ಇವ್ರಿಗೆ ಎಳೆಕಾಯಿ ಬೇಕು, ನಮ್ಗೆ ತೊಟ್ಟಿರೋ ಕಾಯಿ ಬೇಕು. ನೋಡಿ ಹೇಗೆ ಡೈಲಾಗ್ಗಳನ್ನ ಇಟ್ಟಿದ್ರೆ. ತುಂಟ ನಿರ್ದೇಶಕರು ಜೊತೆಗೆ ತುಂಟ ಹೀರೋ ಜಗ್ಗೇಶ್ ಸರ್, ಎರಡು ಕಾಂಬಿನೇಷನ್ ಸೇರ್ಕೊಂಡು ನೀವು ಎಷ್ಟು ಎಂಜಾಯ್ ಮಾಡಿದ್ರಿ ಸಿನಿಮಾ ಮಾಡೋದು? ಓ, ನೀವು ನಂಬಲ್ಲ, ಬಟ್ ಸರ್ ಪಾಪ ಅವ್ರು ತುಂಬ ಅಂದರೆ ಎಲ್ಲರಿಗೂ ಕಂಟಿನ್ಯೂಸ್ ಆಗಿ ಅವ್ರ ಕೆಲಸ ಇರೋದು. ಅವ್ರು ನನಗೆ ಶೂಟಿಂಗ್ ಸ್ಪಾಟಲ್ಲಿ ಪಾಪ ಸರ್ ಜಾಸ್ತಿ ಸಿಗ್ತಿರ್ಲಿಲ್ಲ ನಮಗೆ. ಜಗ್ಗೇಶ್ ಸರಿಗೆ ಹಬ್ಬ ಆಯ್ತಾ, ಮಧ್ಯಕ್ಕೆ ಶ್ರೀಕೃಷ್ಣ ಪರಮಾತ್ಮ ಥರ ಕೂತ್ಬಿಟ್ಟಿರೋರು. ನಾವು ಸುತ್ತಲೂ ಒಂದು 30-40 ಜನ ಆರ್ಟಿಸ್ಟ್ಗಳು ನಿಜವಾಗ್ಲು ಎಷ್ಟು ಲೈವ್ಲಿ ಎಷ್ಟು ನಗು ಅಂದ್ರೆ, ಅದಕ್ಕೆ ಬಹುಶಃ ನಾವು ಸೀನಲ್ಲೆಲ್ಲ ನಾನು ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡಿದಾಗ ಆ ಪಾತ್ರಗಳಲ್ಲೆಲ್ಲ ಓ ಇವ್ರು ಬೇರೆ ಆಕ್ಟ್ ಮಾಡಿದ್ದಾರೆ ಅಂತ ಅನ್ಸೋದೇ ಎಲ್ಲ ನಿಜವಾಗ್ಲೂ ಫ್ಯಾಮಿಲಿನೇ ಅಂತ. ಯಾಕಂದ್ರೆ ಎಲ್ಲರೂ ಅಷ್ಟೊಂದು ಪರಿಚಯ ಆಗ್ಬಿಟ್ಟಿದ್ವಿ, ಅಷ್ಟೊಂದು ಸಲಿಗೆ ಬೆಳೆದಿತ್ತು. ಆಮೇಲೆ ನಿರ್ದೇಶಕರು ಒಂದು ಪಾತ್ರ ಮಾಡುವಾಗ ಹಿಂಗೆ ಮಾಡಿ ಒಂದು ಆತ್ಮೀಯತೆ ತೋರಿಸಿ ಅಂತ ಹೇಳೋದೇ ಬೇಕಾಗಿರಲಿಲ್ಲ. ನಾವೇ ಆರಾಮಾಗಿ, ನಮ್ಮ ಅತ್ತೆ ಅಂದರೆ ಅತ್ತಿಗೆ ಅಂದರೆ ಹೆಂಗಿರ್ತೀನಿ, ಅಣ್ಣ ಅಂದ್ರೆ ಹೆಂಗಿರ್ತೀನಿ, ಆ ಸಲಿಗೆ ನಮಗೆ ಬೆಳೆದೋಗ್ಬಿಟ್ಟಿತ್ತು. ಸೊ ಚೆನ್ನಾಗಿತ್ತು, ಒಂಥರ ಅಮೇಝಿಂಗ್ ಜರ್ನಿ.
ಬಾಗಲ್ ತಗಿ ಮೇರಿಜಾನ್ ಅಂತ ಒಂದು ಸಾಂಗ್ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿದೆ ಎಲ್ಲ ಕಡೆ, ಅದು ದೇಶದಂತ ಹಾಡ್ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ವ್ಯಕ್ತಪಡುತ್ತೆ. ನಿಮ್ಗೆ ಏನಿಸ್ತು ಈ ಲಿರಿಕ್ಸ್ಗಳು ಕೇಳಿದಾಗ? ಲಿರಿಕ್ಸ್ಗಳು ಕೇಳಿದಾಗ ನನಗೆ ಒಂದು ನಿಮಿಷ ಕಿಟಕಿ ಬಾಗಿಲು ತೆಗಿತೀರಿ? ಇಲ್ಲ, ನಂಗೆ ಚೆನ್ನಾಗಿ ಅನ್ನಿಸ್ತು. ಅಂದರೆ ನಾವು ಆ ಹಾಡು ಕೇಳಿದಾಗಲೇ ಗೊತ್ತಿತ್ತು, ನಾವೆಲ್ಲರೂ ಒಬ್ರಿಗೊಬ್ರು ಅಂದ್ಕೊಂಡಿದ್ವಿ ಇದು ತುಂಬ ಜನ ಇಷ್ಟಪಡ್ತಾರೆ ಅನ್ಸುತ್ತಲ್ವಾ ಅಂತ. ಬಟ್ ನಾವು ಅಂದ್ಕೊಳೋದಕ್ಕಿಂತ ಜಾಸ್ತಿ ಮಟ್ಟಿಗೆ ರೀಚ್ ಆಯಿತು, ಜಾಸ್ತಿ ನಿಮಗಿಷ್ಟ ಇಲ್ವಾ ಹಾಡು? ಇನ್ನು ಇನ್ನು ನಮ್ಮ ಜಾತಿ ಒಳಗೆ ಬಂದ್ರೂ ಒಬ್ರು ಹೀಗೆ ನಾಮ ಹಾಕ್ತೀವಿ, ಒಬ್ರು ಹೀಗೆ ನಾಮ ಹಾಕ್ತೀವಿ, ಒಬ್ಬೊಬ್ರು ಒಂದೊಂಥರ. ಬಟ್ ಇದೆಲ್ಲ ಏನಂದ್ರೆ ಬಾಹ್ಯಕ್ಕೆ ಮಾತ್ರ, ಬಾಹ್ಯಕ್ಕೆ ಒಂದು ಒಂದು ಏನೋ ಒಂದು ನಾವೆಲ್ಲ ಹಂಗೊಂದು ಟ್ರೆಡಿಷನ್ ಥರ ಮಾಡ್ಕೊಂಬಂದಿದ್ದೀವಿ. ಬಟ್ ಅದನ್ನೆಲ್ಲ ತೆಗೆದ್ರೆ ನಾನು ಒಂದು ಆತ್ಮ, ನೀವು ಒಂದು ಆತ್ಮ, ಇವರು ಒಂದು ಆತ್ಮ, ಎಲ್ಲರೂ ಒಂದು ಆತ್ಮ. ಸೊ ಎಲ್ಲ ಆತ್ಮಗಳಿಗೂ ಸರಿನೂ ಒಂದೇ, ಸರಿ ತಪ್ಪು ಎಲ್ಲ ಸೇಮೇ. ಓ ಹಿಂದೂಗೆ ಸರಿ ಇದ್ದಿದ್ದು ಮುಸ್ಲಿಮಿಗೆ ತಪ್ಪು, ಮುಸ್ಲಿಮಿಗೆ ಸರಿ ಇದ್ದಿದ್ದು ಹಿಂದೂಗೆ ತಪ್ಪು ಅಂತಿಲ್ಲ. ಆಮೇಲೆ ಎಲ್ಲ ಆತ್ಮಗಳಿಗೂ ಆತ್ಮಾವಲೋಕನ ಅನ್ನೋದಿರುತ್ತೆ, ಪಶ್ಚಾತ್ತಾಪ ಅನ್ನೋದಿರುತ್ತೆ, ಅವ್ರ ಜೀವನದಲ್ಲಿ ಸರಿ ಅನ್ನೋದಿರುತ್ತೆ, ತಪ್ಪು ಅನ್ನೋದಿರುತ್ತೆ, ಎಲ್ಲ ಮಿಕ್ಸ್ ಆಗಿರುತ್ತೆ. ಥ್ಯಾಂಕ್ ಯು ಸೋ ಮಚ್. ಯಶವಂತಪುರದಿಂದ ಮೆಜೆಸ್ಟಿಕ್ಕು ಕೆಂಗೇರಿವರೆಗೂ ಬಂದ್ವಿ, ಸಾಕಷ್ಟು ವಿಚಾರಗಳನ್ನ ಸಿನಿಮಾ ಬಗ್ಗೆ ನೀವು ತಿಳಿಸ್ಕೊಟ್ಟಿದ್ರಿ. ತೋತಾಪುರಿ ಇದೇ ಸೆಪ್ಟೆಂಬರ್ 30 ಥಿಯೇಟರ್ ಮಾರ್ಕೆಟಿಗೆ ಬರ್ತಾ ಇದೆ. ನಿಮ್ಮ ಮಾರ್ಕೆಟಲ್ಲಿ ತೋತಾಪುರಿ ಚೆನ್ನಾಗಿ ವ್ಯಾಪಾರ ಆಗಲಿ ಅಂತ ನಾವು ಕೂಡ ಆಚರಿಸ್ತೀವಿ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಆಮೇಲೆ ಈಗ ಹೋಗ ಮುಂಚೆ ಒಂದೇ ಒಂದು, ಈಗ ಅವ್ರು ಏನಾದ್ರು ಕೊಡಿಸಿ ಅಂತ ಹೇಳಿದ್ದಾರೆ, ಕೊಡಿಸ್ಬೇಕು ನೀವು, ಈಗ ಕೊಡಿಸ್ಬೇಕು ಇಲ್ಲ ನೋಡಿ. ಪೇರ್ಲೈನ್ಗೋಸ್ಕರ ಅದಿತಿ ಪ್ರಭುದೇವರು ಈ ಟ್ರೈನ್ ಅಲ್ಲಿ ಎಷ್ಟು ಕಷ್ಟಪಡಿದ್ರೆ ಅಂತೇಳಿ, ಆಂಟಿ ಪೇರ್ಲೈನ್ ತನಕ ಅರ್ಜೆಂಟ್ ಟ್ರೈನ್ ಹೋಗ್ತಿದೆ ಅಂತ ಹೇಳಿ. ಅಯ್ಯೋ ಹೋಗಿ ಸರ್, ನಾನು ಪೇರ್ಲೈನ್ ತಗೋಬೇಕು ಫಸ್ಟ್. ಕರಿತೀನಿ ನೋಡಿ, ನಾನೇ ಇಟ್ಕೊಳ್ತೀನಿ. ಯಾಕೆ ಹೇಳಿ ಇದು ಮಾಡಿದ್ ನಾನು? ಈಗ ಗೊತ್ತಾಯ್ತು ಎಷ್ಟು ಜನ ಬಾಗಿಲು ತೆಗಿದೀರಾ ಮ್ಯಾನೇಜರ್ ಅಂತ. ಸೊ ಅದಿತಿ ಅವರಿಗೆ 3 ಪೇರ್ಲೈನ್ ತಂದ್ಕೊಟ್ಟಿದ್ದೀವಿ. ಅವರು ಆಕ್ಚುಲಿ ತೋತಾಪುರಿ ತಂದ್ಕೊಡಿ ಅಂತ ಕೇಳಿದ್ರು, ಒಂದ್ ಸೀಸನ್ ತೋತಾಪುರಿ ಕೇಳಿದ್ರೆ ಎಲ್ಲಿ ತಂದ್ಕೊಡ್ದಲ್ವಾ? ಈ ಸೀಸನ್ ಅಲ್ಲಿ ನಮ್ಗೆ ಸಿಗುವಂತದ್ದು ಥಿಯೇಟರ್ ಅಲ್ಲಿ ತೋತಾಪುರಿ, ನಾಡಿದ್ದು 30 ಬರ್ತಾ ಇದೆ. ತುಂಬಾನೇ ಖುಷಿಯಾಗಿದೆ, ಯಾಕೆಂತಂದ್ರೆ ತೋತಾಪುರಿನಲ್ಲಿ ವಾಟೆ ಸೀಬೆ ಹಣ್ಣಲ್ಲಿ ಬೀಜ. ನವೀನ್ ಪೂಜಾ ಜೊತೆಗೆ ವಿಜಯ್ ಕಾರಕಿ, ಏಷ್ಯನ್ ಸೋನಿ ನ್ಯೂಸ್, ಬೆಂಗಳೂರು. ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.